ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಪಲ್ಲವಿ ರಾಜ್ಕುಮಾರ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಡ್ರಾಯಿಂಗ್ ಶೀಟಲ್ಲಿ ರಿತ್ವಿಕ್ಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು. ಅದಕ್ಕೆ ಓ ಲೆಟರಲ್ಲಿ ಡ್ರಾಯಿಂಗ್ ಮಾಡಿ ಕಲರ್ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು ಇವಾಗ ಡ್ರಾಯಿಂಗ್ ಬಿಡಿಸ್ಕೊಡ್ತಾ ಇದ್ದೀನಿ. ಅವನಿಗೆ 40 ಡೇಸ್ ಲೀವ್ ಇತ್ತು. ಆವಾಗ ಇದನ್ನು ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಂಬನ್ನಿ, ಹೋಮ್ವರ್ಕ್ ಎಲ್ಲ ತುಂಬ ಕೊಟ್ಟಿದ್ದರು. ಹೋಮ್ವರ್ಕ್ ಎಲ್ಲ ಮುಗಿಸಾಯಿತು, ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡ್ತಾಯಿದ್ದೀನಿ. ಇವಾಗ ರಿತ್ವಿಕ್ ಸಂಜೆ ಆಗಿತ್ತು, ಅವನು ಬ್ರೆಡ್ಡು ಮತ್ತು ಹಾಲು ಕುಡಿತಾ ಇದ್ದ. ನಾನು ಅವನಿಗೆ ಡ್ರಾಯಿಂಗ್ ಬಿಡಿಸ್ತಾ ಇದ್ದೀನಿ. ಅವನ ಕೈಲೇ ಕಲರ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸಿಂಪಲಾಗಿ ಅಷ್ಟೊಂದು ಚೆನ್ನಾಗೇನು ಡ್ರಾಯಿಂಗ್ ಬರಲ್ಲ, ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಇವಾಗ ಆರೆಂಜ್ ಬಿಡಿಸಿದ್ದೀನಿ, ಇವಾಗ ಆನಿಯನ್ ಬಿಡಿಸ್ತಾ ಇದ್ದೀನಿ. ಓ ಲೆಟರಿಂದ ಆರೆಂಜ್ ಮತ್ತು ಆನಿಯನ್ನು ಮತ್ತು ಆಕ್ಟೋಪಸ್ ಎಲ್ಲ ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಯಾವ ರೀತಿ ಡ್ರಾಯಿಂಗು ನಿಮ್ಮ ಮಕ್ಳಿಗೆಲ್ಲ ಯಾವ ಥರ ಡ್ರಾಯಿಂಗ್ ಬಿಡಿಸೋದು ಅಂತ ಒಂದು ವಿಡಿಯೋ ಇರಲಿ ಅಂದ್ಬಿಟ್ಟು ನಾನು ಇದನ್ನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಾನು ತುಂಬ ದಿನ ಆಗಿತ್ತು, ಯಾವಾಗ ಮದುವೆಗೆ ಮುಂಚೆ ವರ್ಕ್ ಮಾಡ್ತಿರ್ಬೇಕಾದ್ರೆ ಮಕ್ಳಿಗೆಲ್ಲ ಈ ಥರ ಡ್ರಾಯಿಂಗ್ ಬಿಡಿಸ್ತಾ ಇದ್ದೆ. ಅದಾದಮೇಲೆ ತುಂಬ ದಿನವೇ ಆಗೋಗಿತ್ತು ನಾನು ಡ್ರಾಯಿಂಗ್ ಬಿಡಿಸ್ದೆ. ಈಗ ಸುಮಾರಾಗಿ ಬಿಡಿಸ್ತಾ ಇದ್ದೀನಿ. ಇದಕ್ಕೆ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಹೋಗಲ್ಲ. ಮ್ಯೂಸಿಕ್ ಜೊತೆ ನಾನು ಯಾವ ರೀತಿ ಡ್ರಾಯಿಂಗ್ ಬಿಡಿಸಿದ್ದೀನಿ ಅಂತ ಮ್ಯೂಸಿಕ್ ಜೊತೆ ನೋಡಿ ಎಂಜಾಯ್ ಮಾಡಿ. ಅಷ್ಟೇ ಅಲ್ಲದೆ ಆಮೇಲೆ ನೀವೇ ಡ್ರಾಯಿಂಗ್ ಬಿಡಿಸೋದು ಅಲ್ಲದೆ ಅವ್ರನ್ನೂ ಪಕ್ಕದಲ್ಲೇ ಕೂರಿಸ್ಕೊಂಡು ಯಾವ ಥರ ಡ್ರಾಯಿಂಗ್ ಬಿಡಿಸೋದು ಅಂತ ಅವ್ರಿಗೂ ತೋರಿಸ್ಕೊಡಿ. ಅಷ್ಟೇ ಅಲ್ಲದೆ ಆಮೇಲೆ ಅವ್ರ ಕೈಲೇ ಕಲರ್ ಮಾಡಿಸಿದ್ರು ಅವರು ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆದಂಗೆ ಆಗುತ್ತೆ. ನಾವೇ ಮಾಡಿಕೊಟ್ಬಿಟ್ರೆ, ಸುಮ್ಮನೆ ಅಮ್ಮಂದಿರೇ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಗೊತ್ತೇ ಆಗೋಲ್ಲ ಯಾವ ಥರ ಡ್ರಾಯಿಂಗ್ ಬಿಡಿಸೋದು, ಪ್ರಾಜೆಕ್ಟ್ ವರ್ಕ್ ಮಾಡೋದು ಅಂತೆಲ್ಲ. ಅವರು ಕಲ್ತಂಗೆ ಆಗಬೇಕು ಅಂದರೆ ಅವ್ರನ್ನೂ ಜೊತೆಯಲ್ಲೇ ಸೇರಿಸ್ಕೊಂಡು ಕೂರಿಸ್ಕೊಂಡು ಡ್ರಾಯಿಂಗ್ ಬಿಡಿಸ್ಬೇಕು. ಅವ್ರ ಕೈಲೇ ಕಲರ್ ಮಾಡಿಸಿ ಒಳ್ಳೆಯದು, ಅವರು ಕಲ್ತಂಗೆ ಆಗುತ್ತೆ. ಫೈನಲಿ ಡ್ರಾಯಿಂಗ್ ಎಲ್ಲ ನಾನು ಕಂಪ್ಲೀಟ್ ಮಾಡಾಗಿದೆ. ಈಗ ರಿತ್ವಿಕ್ ಹತ್ರ ಔಟ್ಲೈನರ್ ಬ್ಲ್ಯಾಕ್ ಕಲರಲ್ಲಿ ಮಾಡ್ತಾಯಿದ್ದೀನಿ, ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನಲ್ಲಿ. ನೆಕ್ಸ್ಟು ರಿತ್ವಿಕ್ ಹತ್ರ ನಾನು ಕಲರ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಕಲರ್ ಮಾಡಿಸಾಯಿತು. ಪ್ರಾಜೆಕ್ಟ್ ವರ್ಕು ಕೂಡ ರೆಡಿ ಆಯಿತು. ನೋಡಿ, ಚಾರ್ಟು ಓ ಲೆಟರಿಂದ ಚಾರ್ಟ್ ಮಾಡಿರೋದು, ಡ್ರಾಯಿಂಗ್ ಬಿಡಿಸಿ ಕಲರ್ ಮಾಡಿದ್ದಾನೆ ರಿತ್ವಿಕ್, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇಲ್ಲಿ ನಾನು ಈ ವಿಡಿಯೋದಲ್ಲಿ ಹೆಸರು ಬೇಳೆ ಪಾಯಸ ಮತ್ತು ಬಜ್ಜಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಹೆಸರು ಬೇಳೆನ ನಾವು ಹುರ್ಕೋಬೇಕು. ಸ್ವಲ್ಪ ಹುರ್ಕೊಂಡಾದ್ಮೇಲೆ ಅದನ್ನು ತೊಳೆದು ಒಂದು ಕುಕ್ಕರ್ನಲ್ಲಿ 3 ವಿಷಲ್ ಕೂಗಿಸ್ಕೋಬೇಕು. ನಾನು ಇದೇ ಕುಕ್ಕರಲ್ಲಿ ಫಸ್ಟು ಫ್ರೈ ಮಾಡಿಕೊಂಡು ಅದೇ ಕುಕ್ಕರ್ ತೊಳೆದ್ಬಿಟ್ಟು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕಾಯಿ ರುಬ್ಕೊಂಡಿದ್ದೀನಿ, ಕಾಯಿ ರುಬ್ಕೋಬೇಕು. ಅದು ಬೇಳೆದೊಳಗೆ ನಾನು ಇನ್ನೊಂದು ತಪ್ಪಲಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಬೇರೆ 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ಒಂದು ದೊಡ್ಡ ತಪ್ಪಲಿನಲ್ಲಿ ಕವರಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಬೆಲ್ಲನ ಇದನ್ನ ಕವರ್ ಸಮೇತ ನಾನು ಜಜ್ಜಿಟ್ಕೊಂಡಿದ್ದೀನಿ. 1 ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. 1 ಕಪ್ಪು ಹೆಸರು ಬೇಳೆನ ಯೂಸ್ ಮಾಡಿರೋದು. 1 ಕಪ್ಪು ಹೆಸರು ಬೇಳೆಗೆ 1 ಬೆಲ್ಲ ಮತ್ತು 1 ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಇದು ನೋಡಿ, ಕಾಯಿ ಮತ್ತು ಗಸಗಸೆ ರುಬ್ಬಿಟ್ಕೊಂಡಿರೋದು ಇದು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹೆಸರು ಬೇಳೆ, ಬೆಲ್ಲ, ಕಾಯಿ, ಆಮೇಲೆ ಏಲಕ್ಕಿ ಕಾಯಿ, ಸೇಮಿಗೆ ಎಲ್ಲ ಬೇಕಾಗುತ್ತೆ. ಇದಕ್ಕೆ ಬೆಲ್ಲ ಯೂಸ್ ಮಾಡೋದು ಟೇಸ್ಟು ಚೆನ್ನಾಗಿರುತ್ತೆ ಹೆಸರು ಬೇಳೆದು ಅಂತ. ನಾವು ಆದಷ್ಟು ಲೋ ಫ್ಲೇಮಲ್ಲಿ ಪಾಯಸ ಮಾಡಬೇಕಾದ್ರೆ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಉಪ್ಪು ಬಿಡುತ್ತೆ. ನಾನು ಒಂದು 3/4 ಕಪ್ಪಷ್ಟು ಇದು ಫ್ರೈ ಆಗಿರೋದು, ಆಲ್ರೆಡಿ ರೋಸ್ಟೆಡ್ ಇದು ಬರುತ್ತಲ್ಲ ವರ್ಮಿಕ್ಸಲ್ಲಿ, ಅದನ್ನ ತಗೊಂಡು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ರೋಸ್ಟೆಡ್ ಸೇಮ್ಗೆ ತೊಗೋಬೇಕು.
ಪಾಯಸ ಮಾಡೋಕ್ಕೆ. ಅಂದರೆ ನೀವು ರೋಸ್ಟೆಡ್ ಇದು ತೊಗೊಂಡಿದ್ರೆ ನಿಮಗೆ ಪಾಯಸ ಮಾಡೋಕ್ಕೆ ಬೇಗ ಈಸಿ ಆಗುತ್ತೆ ಅಂತ ನಾನು ಯಾವಾಗಲೂ ಅದಕ್ಕೆ ರೋಸ್ಟೆಡ್ ಸೆಮಿಗೆನೇ ತೊಗೊಂಡು ಪಾಯಸ ಮಾಡೋದು. ಚೆನ್ನಾಗೂ ಕೂಡ ಬರುತ್ತೆ. ಬೇರೆದೆಲ್ಲ ಒಂದೊಂದ್ಸಲ ಸರಿಯಾಗಿ ಫ್ರೈ ಮಾಡಲಿಲ್ಲ ಅಂದರೆ ಮುದ್ದೆ ಥರ ಆಗಿಬಿಡುತ್ತೆ ಪಾಯಸದಲ್ಲಿ. ಇದು ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ರೋಸ್ಟೆಡ್ ಸೇಮಿಗೆನಲ್ಲಿ ಪಾಯಸ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಸ್ವಲ್ಪ ಪಾಯಸ ಉಪ್ಪು ಬಿಟ್ಟರೆ ಅದು ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ. ಇದಕ್ಕೆ ಇವಾಗ ಫೈನಲಿ ಈಗ ನಾನು ಒಂದು 3/4 ಕಪ್ಪಷ್ಟು ಕಾದಿರೋ ಹಾಲನ್ನ ಹಾಕೋತಾ ಇದ್ದೀನಿ ನೋಡಿ. ಏಲಕ್ಕಿಕಾಯಿ ಪೌಡರ್ನ ಇದಕ್ಕೆ ಏಲಕ್ಕಿಕಾಯಿ ಪುಡಿ ನಾನು ಪುಡಿ ಮಾಡ್ಕೊಂಡಿದ್ದೆ ಮನೆಯಲ್ಲೇ, ಆ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ಲೇವರ್ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ನನಗೆ ಏಲಕ್ಕಿಕಾಯಿ ಫ್ಲೇವರ್ ಅಂದರೆ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ ನನ್ನ ಪಾಯಸಕ್ಕೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಫೈನಲಿ ಪಾಯಸ ರೆಡಿ ಆಯಿತು. ಈಗ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಬಜ್ಜಿ ಮಾಡೋಕ್ಕೆ ಅಂತ. ಈಗ ಬಜ್ಜಿಗೆ ನಾವು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಹೋಮ್ ಕಾಳು. ಬಜ್ಜಿಗೆ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಕ್ಕೆ ಶಕ್ತಿಗೆ ಒಳ್ಳೆಯದು, ಆಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ ಬಜ್ಜಿಗೆ. ಓಮ್ ಕಾಳನ್ನ ಹಾಕತ್ತಾ ಇದ್ದೀನಿ ಅಂತ ನೀವು. ಅದಕ್ಕೆ ಓಮ್ ಕಾಳು ಯೂಸ್ ಮಾಡಿದ್ರೆ ಏನೇ ಒಂದು ಸ್ನ್ಯಾಕ್ಸ್ ಐಟಮ್ಸು ಈ ಥರ ಚಕ್ಲಿ ನಿಪ್ಪಟ್ಟು ಮಾಡಬೇಕಾದ್ರೆ ಓಮ್ ಕಾಳು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಜೀರ್ಣಶಕ್ತಿಗೂ ಒಳ್ಳೆಯದಿದು ಓಮ್ ಕಾಳು. ನೆಕ್ಸ್ಟು ಮೆಣಸಿನ್ಕಾಯಿ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಈರುಳ್ಳಿನ ನೆಕ್ಸ್ಟ್ ಇದನ್ನು ಫಸ್ಟ್ ಈರುಳ್ಳಿ ಇದೆಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈನಲ್ಲಿ ನೋಡಿ. ಈ ಥರ ಚೆನ್ನಾಗಿ ಈಗ ಕೈನಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದು ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡಿದೆ ನೋಡಿ. ಈ ಟೈಮಲ್ಲಿ ನಾವು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೇಕು. ನಾವು ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ 1-2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈಗ ಇದಕ್ಕೆ 1/4 ಕೆ ಜಿಯಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇರೋದು ನಾನು. ಅರ್ಧ ಕೆ ಜಿ ಅಲ್ಲ, 1/4 ಕೆ ಜಿಯಷ್ಟು ಕಡಲೆ ಹಿಟ್ಟು. ಇದು ಆರಾಮ್ಸೆ 4 ಜನಕ್ಕೆ ಬಜ್ಜಿನ ಮಾಡ್ಕೊಂಡು ತಿನ್ಬೋದು 1/4 ಕೆ ಜಿ ಕಡಲೆ ಹಿಟ್ಟಿನಲ್ಲಿ. ನೆಕ್ಸ್ಟು ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ವಿ ಪಕ್ಕದಲ್ಲಿ, ಅದನ್ನು ಒಂದು ಅರ್ಧ ಸೌಟಷ್ಟು ಬಜ್ಜಿಗೆ ಬಿಟ್ಕೊಂಡ್ರೆ ಹೀಗೆ ಚುರು ಥರ ಆಗಬೇಕು. ಎಣ್ಣೆ ಚೆನ್ನಾಗಿ ಕಾದಿದ ಮೇಲೇ ಈ ಬಜ್ಜಿ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಗ ಬಜ್ಜಿ ಕ್ರಿಸ್ಪಿಯಾಗಿ ಬರುತ್ತೆ. ಸೋಡಾ ಯೂಸ್ ಮಾಡೋ ಅಗತ್ಯ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬಜ್ಜಿ ಇದೊಂದು ಟಿಪ್ಪು ಅಂತಲೇ ಅಂದ್ಕೊಳ್ಳಿ. ಬಜ್ಜಿ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನೀವು ಕಾದಿರೋ ಎಣ್ಣೆನ ಒಂದು 2-3 ಸ್ಪೂನಷ್ಟು ಹಾಕ್ಕೊಂಡ್ರೆ ಕಲಸಿರೋ ಹಿಟ್ಟಿಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಬಜ್ಜಿನ ಒಂದೊಂದಾಗೆ ಬಿಟ್ಕೊಂಡು ಅದು ಒಂದು ಕಡೆ ಬೆಂದಾದಮೇಲೆ ಇನ್ನೊಂದು ಕಡೆ ಮಡಚಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಈಗ ಬಜ್ಜಿ ರೆಡಿ ಆಯಿತು. ಬಜ್ಜಿ ಮತ್ತು ಹೆಸರುಬೇಳೆ ಪಾಯಸ ರೆಡಿ ಆಯಿತು. ಇಲ್ಲಿ ನಮ್ಮ ಅತ್ತೆ ಬಂದಿದ್ದಾರೆ. ನಮ್ಮ ಅತ್ತೆಗೋಸ್ಕರ ಬಜ್ಜಿ ಪಾಯಸ ಮಾಡಿದ್ದೀವಿ. ಊರಿಂದ ಬಂದಿದ್ರು. ಅಮ್ಮಂಗೆ ಫಸ್ಟ್ ಕೊಟ್ಟಿದ್ದೀವಿ ಚೆನ್ನಾಯ್ತಾ ಮಾಡಿ ಅಂತ. ಹೆಸರುಬೇಳೆ ಪಾಯಸ ಮತ್ತು ಬಜ್ಜಿ ನೋಡಿ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ತಿಂದು ನೋಡಿ. ಇಲ್ಲಿ ನಮ್ಮಮ್ಮ ನಮ್ಮ ಶೋಭಮ್ಮ ಅವರು ಬಜ್ಜಿ ಬೇಯಿಸ್ತಾ ಇದ್ದಾರೆ. ನಮ್ಮಮ್ಮ ಬಜ್ಜಿ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಈ ರೆಸಿಪಿ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಹೆಸರುಬೇಳೆ ಪಾಯಸ ಮತ್ತು ಬಜ್ಜಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ನಾವು ಅಲ್ಲಿಂದ ಮತ್ತೆ ಹೊರಗಡೆ ಹೋಗಿದ್ವಿ ಶಾಪಿಂಗ್ಗೆ. ಅಲ್ಲೇ ಐಸ್ ಕ್ರೀಮು ಮತ್ತು ಸಮೋಸ ತಿನ್ಕೊಂಡು ಬಂದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಥ್ಯಾಂಕ್ ಯು ಫಾರ್